कर्नाटक में आज यात्रा का आखिरी दिन इवत्तु कर्नाटक राज्य भारत छोड़ो यात्रा कोनेया दिन और कर्नाटक में हम 500 किलोमीटर से ज्यादा चले हैं। कर्नाटक राज्य ना सुमार 500 किलोमीटर किंत हेच्चु नडेदिदेवे। इसमें आप सब ने अपनी शक्ति अपना प्यार इस यात्रा को दिया, इसके लिए मैं आप सबको दिल से धन्यवाद करना चाहता हूं। ये वंदु यात्रा दले ताव एल्लरु कूड़ा तम्मा वंदु शक्ति प्रीति विश्वास वन्नु कोट्टिदिरि, इदक्कागि तम्मेल्लरु कूड़ा नानु धन्यवादगळन्नु हेळुत्तेने। धूप में आंधी में तूफान में बारिश में ये यात्रा नहीं रुकी। बिसिलु बिसिलागली मळे आगली बिरुगाळियल्लू कूड़ा नावु ई ओंदु यात्रेदल्लि नडेदिद्दीवि और इस यात्रा को कोई शक्ति नहीं रोक सकती। हागू ई ओंदु यात्रा यारु प्रयत्न माडिदरू निल्लिसक्के साध्यविल्ल। ये जम्मू कश्मीर में जाके खत्म होगी। ई ओंदु यात्रा जम्मू कश्मीर अल्लि होगी निल्लुत्तदे मुगियुत्तदे। बीजेपी और आरएसएस ने हमारे देश में नफरत और हिंसा फैलाने का काम किया है। बीजेपी और मत्तु आरएसएस नम्मा भारत देश दल्ली द्वेष मत्ते असुवे हिंसावन्नु हटुवुदक्के प्रयत्न माडिद्दारे। भाई को भाई से लड़ाने का काम किया है। अन्ना तम्मंदिरदल्लि झगडवन्नु माडिसुवुदक्के प्रयत्नवन्नु माडिद्दारे। हिंदुस्तान को बांटने का काम किया। नम्म भारत देश विभाजन प्रयत्न और इसीलिए हमने ये भारत छोड़ो यात्रा शुरू की। विशेषवागी कारणक्कागी नावु ई ओंदु भारत छोड़ो यात्रेयन्नु प्रारंभ माडिदेवि। कर्नाटक में आपके जो महान पुरुष रहे हैं, कर्नाटक राज्य नम्म महापुरुषरु महा व्यक्तिगळु जिन्होंने कर्नाटक और हिंदुस्तान को रास्ता दिखाया, यारो नम्म राज्य के हागू नम्म राष्ट्रदल्लि ओंदु रस्तेयन्नु तोरिसिद्दारे। बसवण्णजी अण्णा बसवण्ण अवरु, अंबेडकर जी, डॉक्टर बाबा साहब अंबेडकर अवरु, वाल्मीकि जी, महर्षि वाल्मीकि अवरु, जिन्होंने हिंदुस्तान को रास्ता दिखाया, भाईचारे की बात की, नफरत मिटाने की बात की। यारो इवरेल्ला नम्म भारत देशदल्लि नमगे हादिवन्नु तोरिसिद्दारे। नम्मल्लि ಈ ಒಂದು ಭಾರತ ದೇಶದಲ್ಲಿ ಇರತಕ್ಕಂತ ಒಂದು ದ್ವೇಷ ಭಾವನೆಯನ್ನು ಕಡಿವಾಳ ಮಾಡಕ್ಕೆ ನಮ್ಮ ತೋರಿಸಿದ್ದಾರೆ। ಈ ಜೊ ಯಾತ್ರಾ ಹೇ ವೋ ಉನ್ಕಿ ವಿಚಾರಧಾರಾ ಕಿ ಯಾತ್ರಾ ಹೇ। ಈ ಒಂದು ಯಾತ್ರೆ ಏನಿದೆ ಅವರ ಒಂದು ವಿಚಾರ ಒಂದು ಧಾರೆಯಲ್ಲಿ ಈ ಒಂದು ಯಾತ್ರೆ ಇದೆ। ಯಾತ್ರಾ ಮೇ ಆಪ್ಕೋ ನಫರತ್ ಹಿಂಸಾ ನಹೀಂ ದಿಖಾಯಿ ದೇ ಸಕ್ತಿ। ಈ ಒಂದು ಯಾತ್ರೆಯಲ್ಲಿ ಯಾವ ಒಂದು ರೀತಿಯಿಂದ ದ್ವೇಷ ಭಾವನೆ ನಿಮಗೆ ಕಾಣುವುದಿಲ್ಲ। भीड़ में धक्का लगता है, कोई गिरता है, पूरी की मेरी पूरी भीड़ उस व्यक्ति को उठाती है, मदद करती है। ई ಒಂದು ಯಾತ್ರೆಯಲ್ಲಿ ಕಾಲ್ ನಡಿಯಕ್ಕೆ ಮಾಡುವಾಗ ಯಾರಾದರೂ ಒಬ್ಬರು ಬಿದ್ರೆ ಇಡೀ ಈ ಒಂದು ಕಾಲ್ ನಡಿಯಲ್ಲಿ ಇರತಕ್ಕಂತ ಜನರು ಅವರಿಗೆ ಸಹಕಾರವನ್ನು ಮಾಡುತ್ತಾರೆ, ಸಹಯೋಗವನ್ನು ನೀಡುತ್ತಾರೆ। ಈ ಬಸವಣ್ಣ ಜೀನೆ ಸಿಕಾಯತ ಇದೇ ನಮ್ಮ ವಿಶ್ವಗುರು ಅಣ್ಣ ಬಸವಣ್ಣ ಅವರು ಹೇಳತಕ್ಕಂತ ಮಾತುಗಳು। ಯಹಿ ಹಮ್ ಯಾತ್ರಾ ಮೇ ಕರ್ತೆ ದಿಖಾ ರಹೇ ಹೈ, ಇದೇ ನಾವು ಈ ಒಂದು ಭಾರತ ಜೋಡೋ ಯಾತ್ರೆದಲ್ಲಿ ನಾವು ಮಾಡ್ತಾ ಇದ್ದೀವಿ। ಯಾತ್ರಾ ಮೇ ಸುಬಹ ಶುರುವಾತ್ ಹೋತಿ ಹೈ, ಈ ಯಾತ್ರಾ ಪ್ರತಿದಿನ ಬೆಳಗ್ಗೆ ಪ್ರಾರಂಭ ಆಗುತ್ತದೆ। 6 ಬಜೆ ಯಾತ್ರಾ ಶುರು ಹೋತಿ ಹೈ, ಬೆಳಗ್ಗೆ 6 ಗಂಟೆಗೆ ಪ್ರತಿದಿನ ನಾವು ಈ ಒಂದು ಯಾತ್ರಾ
प्रारंभ ಮಾಡ್ತೀವಿ और शाम को खत्म होगी ಹಾಗೂ ಸಾಯಂಕಾಲ ಸುಮಾರು 6:30 7 ಗಂಟೆಗೆ ಈ ಒಂದು ಯಾತ್ರೆ ಮುಗಿಯುತ್ತದೆ सड़क पे हम लाखों लोगों से मिलते हैं प्रतिदिन ಈ ಒಂದು ಕಾಲ್ನಡಿಗೆ ಮಾಡುವಾಗ ಸಾವಿರಾರು ಲಕ್ಷಾಂತರ ಜನರಿಗೆ ನಾವು ಭೇಟಿ ಆಗ್ತೀವಿ किसानों से मजदूरों से युवाओं से स्टूडेंट्स के साथ हम बातचीत करते हैं ರೈತರಿಗೆ ಕಾರ್ಮಿಕರಿಗೆ ಯುವಕರಿಗೆ ವೃದ್ಧರಿಗೆ ಎಲ್ಲರಿಗೂ ಕೂಡ ನಾವು ಈ ಒಂದು ಯಾತ್ರೆಯಲ್ಲಿ ನಾವು ಮಾತಾಡ್ತೀವಿ ದಿನ ಭರ ಜೋ ಉನ್ಕೆ ದಿಲ್ ಮೇ ಹೈ ವೋ ಹಮ್ ಸುನ್ತೆ ಹೈ ಅವರು ಇಡಿ ದಿನ ಅವರು ಹೃದಯದಲ್ಲಿ ಇರತಕ್ಕಂತ ಮನಸ್ಸಿನಲ್ಲಿ ಇರತಕ್ಕಂತ ಮಾತುಗಳು ಅಪ್ನಾ ಜ್ಞಾನ ಸರಿ ನಮಗೆ ಹೇಳ್ತಾರೆ ಅದನ್ನು ನಾವು ಕೇಳ್ತೀವಿ ಅಪ್ನಾ ಜ್ಞಾನ ಅಪ್ನಿ ಸಮಾಜ ಉನ್ಕೊ ನಹಿ ದೇತೆ 7-8 ಘಂಟೆ ಚಲನೆ ಕೆ ಬಾದ್ ಹಮ್ 15 ಮಿನಿಟ್ ಭಾಷಣ ಕರ್ತೆ ದಿನನಿತ್ಯ ಸುಮಾರು 7-8 ತಾಸು ನಾವು ಕಾಲ್ನಡಿಗೆ ಮಾಡಿ ನಂತರ ಕೇವಲ 15-20 ನಿಮಿಷ ನಾವು ತಮ್ಮೆಲ್ಲರಿಗೆ ಉದ್ದೇಶಿಸಿ ಮಾತಾಡ್ತೀವಿ 6-7 ಘಂಟೆ ಕಿಸಾನೋ ಮಜ್ದೂರೆ ಮಜ್ದೂರೋ ಛೋಟೆ ವ್ಯಾಪಾರಿಯೋ ಕೆ ಆವಾಜ್ ಸುನ್ತೆ ಹೈ ಔರ್ 15 ಮಿನಿಟ್ ಬಾತ್ ಕರ್ತೆ 6-7 ತಾಸು ದಿನನಿತ್ಯ ಬಡವರ ರೈತರ ಕೂಲಿ ಕಾರ್ಮಿಕರ ಯುವಕರ ಮಾತುಗಳನ್ನು ನಾವು ಕೇಳಿ ಸಾಯಂಕಾಲ ಕೇವಲ 15-20 ನಿಮಿಷ ನಾವು ಮಾತಾಡ್ತೀವಿ ये यात्रा हिंदुस्तान की आवाज सुनने की यात्रा है ಈ ಒಂದು ಭಾರತ ಜೋಡೋ ಯಾತ್ರಾ ನಮ್ಮ ರಾಷ್ಟ್ರದ ನಮ್ಮ ರಾಜ್ಯದ ಒಂದು ಧ್ವನಿಯನ್ನು ಕೇಳಿಸತಕ್ಕಂತ ಒಂದು ಯಾತ್ರಾ ಆಗಿದೆ किसान हमें कहते हैं कि आज के हिंदुस्तान में उनकी सरकार उनकी रक्षा उनकी मदद नहीं करती ರೈತರು ದಿನನಿತ್ಯ ನಾವು ಮಾತಾಡುವಾಗ ಅವರು ಹೇಳ್ತಾರೆ ಈ ಒಂದು ಸರ್ಕಾರ ಕೇಂದ್ರದಲ್ಲಿ ಇರತಕ್ಕಂತ ಸರ್ಕಾರ ರಾಜ್ಯದಲ್ಲಿ ಇರತಕ್ಕಂತ ಸರ್ಕಾರದಿಂದ ಅವರಿಗೆ ಯಾವ ಒಂದು ಸಹಾಯ ಸಹಕಾರ ಸಿಗ್ತಾ ಇಲ್ಲ ಖೇತಿಸೆ ಪೈಸಾ ನಹಿ ಬಂತಾ ಉಪರ್ ಪಹಲಿ ಬಾರ್ ಆಜಾದಿ ಕೆ ಬಾದ್ ಕಿಸಾನ್ ಕೋ ಜಿಎಸ್ಟಿ ನಹಿ ಬಂತಿ ಕೃಷಿ ಉತ್ಪಾದನೆಯಿಂದ ನಮಗೆ ಯಾವ ಒಂದು ರೀತಿಯಿಂದ ಲಾಭ ಆಗ್ತಾ ಇಲ್ಲ ನಮಗೆ ಸ್ವತಂತ್ರ ನಂತರ ಮೊತ್ತ ಮೊದಲಾಗಿ ಒಬ್ಬ ರೈತನಿಗೆ ಜಿಎಸ್ಟಿ ಕೊಡತಕ್ಕಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ 5% ಟ್ಯಾಕ್ಸ್ ಫರ್ಟಿಲೈಸರ್ ಪರ್ 12% ಟ್ಯಾಕ್ಸ್ ಟ್ರ್ಯಾಕ್ಟರ್ ಪರ್ 18% ಟ್ಯಾಕ್ಸ್ ಪೆಸ್ಟಿಸೈಡ್ ಪರ್ ಆರ್ ಡೀಸೆಲ್ ಗೆ 90 ರೂಪಾಯಿ ರಸಗೊಬ್ಬರ ಮೇಲೆ 5% ಟ್ಯಾಕ್ಸ್ ಕೀಟನಾಶಕ ಮೇಲೆ 100% ಟ್ಯಾಕ್ಸ್ ಹಾಗೂ ಮತ್ತೆ ಬೇರೆ ಬೇರೆ ಡೀಸೆಲ್ ಮೇಲೆ 18% ಟ್ಯಾಕ್ಸ್ ಕೊಡತಕ್ಕಂತ ಒಂದು ಪರಿಸ್ಥಿತಿ ನಮ್ಮ ದೇಶದಲ್ಲಿ ನಿರ್ಮಾಣ ಆಗಿದೆ और जो एमएसपी किसान को मिलनी चाहिए वो सरकार देती नहीं ಹಾಗೂ ಈ ಒಂದು ಮಿನಿಮಮ್ ಸಪೋರ್ಟ್ ಪ್ರೈಸ್ ಪ್ರತಿಯೊಬ್ಬ ರೈತರಿಗೆ ಏನು ಸಿಗಬೇಕಾಗಿದೆ ಅದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಯಾವ ಕಾರಣಕ್ಕೂ ಅವರಿಗೆ ಕೊಡ್ತಾ ಇಲ್ಲ ಅವರಿಗೆ ಯಾವ ರೀತಿಯ ಅನುಕೂಲ ಆಗ್ತಾ ಇಲ್ಲ 20-22 ದಿನ ಚಲನೆ ಕೆ ಬಾದ್ इन सड़कों पे मुझे कर्नाटक में एक खुशी के साथ नहीं मिला सुमारु 20-22 दिवस ನಾವು ಕಾಲ್ನಡಿಗೆ ಮಾಡಿದ್ರು ಕೂಡ ಒಬ್ಬ ತೃಪ್ತಿ ಆಗಿರುವಂತ ಒಬ್ಬ ರೈತ ಒಂದೇ ಒಂದು ರೈತ ಒಬ್ಬನು ಕೂಡ ನನಗೆ ಸಿಗಲಿಲ್ಲ मैंने पूछा एक ने नहीं कहा कि मैं खुश हूं ನಾನು ಕೇಳಿದೆ ಯಾರಾದರೆ ಒಬ್ಬ ರೈತ ಈ ಒಂದು 22 ದಿವಸದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನಾನು ಸಂತುಷ್ಟವಾಗಿದ್ದೀನಿ ಅಂತ ಯಾರು ಯಾರ ಮಾತನ್ನು ಕೂಡ ನಾನು ಕೇಳೋದಕ್ಕಾಗಿಲ್ಲ ಯುವಾವನ್ಸೆ ಬಾತ್ ಕರೋ ತೋ ಕಹತೆ ಹೈ ಆಜ್ ಕೆ ಹಿಂದೂಸ್ತಾನ್ ಮೇ ಯುವಾ ಕೋ ರೋಜ್ಗಾರ್ ನಹಿ ಮಿಲ್ ಸಕ್ತಾ ಯುವಕರಿಗೆ ನಾನು ಮಾತಾಡಿದಾಗ ಯುವಕರ ಒಂದು ಹೇಳ್ತಾ ಇಂತ ಮಾತು ಏನಿದೆ ಅಂದ್ರೆ ನಮಗೆ ಯಾವ ಕಾರಣಕ್ಕಾಗಿ ಉದ್ಯೋಗ ಸಿಗ್ತಾ ಇಲ್ಲ ಡಿಗ್ರಿ ಲಿಯೇ ಘೂಮ್ತೆ ಹೈ ಮಗರ್ ಕರ್ನಾಟಕ ಮೇ ಔರ್ ಹಿಂದೂಸ್ತಾನ್ ಮೇ ರೋಜ್ಗಾರ್ ನಹಿ ಮಿಲ್ ಸಕ್ತಾ ನಾವು ಡಿಗ್ರಿಯನ್ನು ತಗೊಂಡು ಎಲ್ಲಾ ಕಡೆ ನಾವು ಹೋಗ್ತಾ ಇದೀವಿ ಆದ್ರೆ ನಮಗೆ ಉದ್ಯೋಗ ಇಡಿ ನಮ್ಮ ರಾಷ್ಟ್ರದಲ್ಲಿ ಮತ್ತು ರಾಜ್ಯದಲ್ಲಿ ಎಲ್ಲೂ ಕೂಡ ಸಿಗ್ತಾ ಇಲ್ಲ ಮಗರ್ ಅಗರ್ ಆಪ್ಕೋ ಸಬ್ ಇನ್ಸ್ಪೆಕ್ಟರ್ ಬನ್ನಾ ಹೈ और आपकी जेब में 80 लाख रुपए हैं तो सब इंस्पेक्टर बनना है
और आपकी जेब में 80 लाख रुपए है तो आसानी से आप सब इंस्पेक्टर बन सकते हो। युवक यार यूथ पीएसआई आगे तम हत्र कनिष्ठ 80 लक्ष रूपये आगबू इला पीएसआई आगे साध्यने जितनी पढ़ाई करनी है कर लो, जो डिग्री लेनी है ले लो, आपको रोजगार नहीं मिल सकता मगर 80 लाख रुपए जेब में है तो मिल जाएगा। न्यू एस्टो ಓದಿದ್ರು ಕೂಡ ತಾವು ಪಿಎಸ್ಐ ಆಗುವುದಕ್ಕೆ ಸಾಧ್ಯ ಇಲ್ಲ, ಆದ್ರೆ ತಮ್ಮ ಹತ್ರ 80 ಲಕ್ಷ ರೂಪಾಯಿ ಇದ್ರೆ ಮಾತ್ರ ತಾವು ಒಂದು ಪಿಎಸ್ಐ ಹುದ್ದೆ ಆಗಬಹುದು। ಕರ್ನಾಟಕ ಮೇ ಹರ್ ಚೀಜ್ ಮೇ ಕರ್ನಾಟಕ ಸರ್ಕಾರ 40% ಕಮಿಷನ್ ಲೇತಿ। ಕರ್ನಾಟಕ ರಾಜ್ಯದಲ್ಲಿ ಪ್ರತಿಯೊಂದು ವಿಷಯದಲ್ಲಿ ಪ್ರತಿಯೊಂದು ಕೆಲಸದಲ್ಲಿ ಕನಿಷ್ಠ 40% ಲಂಚ 40% ಲಂಚವನ್ನು ತಗೊಳ್ತಾರೆ। ಕುಚ್ ಭೀ ಕರ್ವಾನಾ ಹೋ ಅಗರ್ 40% ದೇನೆ ಕೆ ಲಿಯೆ ತಯಾರ್ ಹೋ ಕರ್ವಾ ಲೋ। ನೀವು ಏನಾದರೂ ಮಾಡಬೇಕಂದ್ರೆ 40% ಹಣ ನಾವು ಕೊಟ್ಟರೆ ಮಾತ್ರ ಆ ಒಂದು ಕೆಲಸ ಆಗ್ತದೆ, ಇಲ್ಲ ಅಂದ್ರೆ ಕೆಲಸ ಆಗಕ್ಕೆ ಸಾಧ್ಯನೇ ಇಲ್ಲ। 430 ಕರೋಡ್ ರೂಪಾಯಿ ಕಾ ಬೋರ್ವೆಲ್ ಸ್ಕ್ಯಾಮ್ ಜಾ 403 SC ST किसानों से इन्होंने चोरी की। सुमारो 430 कोटी वेच्चद ई वंदु बोरवेल बड़वरु रैतरु मातकद वंदु बोरवेल अदर वंदु स्कैम कूड ताव केळिदिरि। भूमि कॉर्पोरेशन स्कैम 150 करोड़ रुपए चोरी कर लिया। सुमारो 150 कोटि वेच्चद वंदु भूमि वंदु समाजद वंदु स्कैम कूड नाव केळिदिरि। अमेरिका डेवलपमेंट कॉर्पोरेशन स्कैम ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಲ್ಲೂ ಕೂಡ ಒಂದು ದೊಡ್ಡ ಪ್ರಮಾಣದ ಒಂದು ಹಗರಣ ಆಗಿದೆ। ವಾಲ್ಮೀಕಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಸ್ಕ್ಯಾಮ್ ವಾಲ್ಮೀಕಿ ಒಂದು ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಲ್ಲೂ ಕೂಡ ಒಂದು ದೊಡ್ಡ ಪ್ರಮಾಣದ ಒಂದು ಸ್ಕ್ಯಾಮ್ ಆಗಿದೆ। ಬಾಬು ಜಗಜೀವನ್ ರಾಮ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಸ್ಕ್ಯಾಮ್ ಬಾಬು ಜಗಜೀವನ್ ರಾಮ್ ಸ್ಕ್ಯಾಮ್ ಅಲ್ಲೂ ಕೂಡ ದೊಡ್ಡ ಹಗರಣ ಆಗಿದೆ। ಬಸ್ ಕರ್ನಾಟಕದ ಸ್ಕ್ಯಾಮ್ ಈ ಸ್ಕ್ಯಾಮ್ ಚಲ್ರ ಕೇವಲ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ನೋಡಿದ್ರು ಬರೀ ಸ್ಕ್ಯಾಮ್ ಮತ್ತೆ ಸ್ಕ್ಯಾಮ್ ಇದೆ, ಬೇರೆ ಏನು ಇಲ್ಲ। ಏಕ ತರಫ ಭ್ರಷ್ಟಾಚಾರ ಬೇರೋಜಗಾರಿ ದೂಸರಿ ತರಫ ಮಹಂಗಾಯಿ। ಒಂದ್ ಕಡೆ ನಾವು ಭ್ರಷ್ಟಾಚಾರವನ್ನು ನಾವು ನೋಡ್ತಾ ಇದ್ದೀವಿ, ಒಂದ್ ಕಡೆ ನಿರುದ್ಯೋಗವನ್ನು ನಾವು ನೋಡ್ತಾ ಇದ್ದೀವಿ, ಇನ್ನೊಂದ್ ಕಡೆ ನಾವು ನೋಡ್ತಾ ಇದೀವಿ ಅಂದ್ರೆ ನಮ್ಮ ರಾಷ್ಟ್ರದಲ್ಲಿ ನಮ್ಮ ರಾಜ್ಯದಲ್ಲಿ ಬೆಲೆ ಏರಿಕೆ। ಪೆಹಲೆ ಮೋದಿ ಜಿ ಶಿಕಾಯತ್ ಕರ್ತೇ ಜಬ್ ಗ್ಯಾಸ್ ಸಿಲಿಂಡರ್ 400 ರೂಪಾಯಿ ಆತಾ ಥಾ। ಮೊದಲು ನಾವು ಕೇಳಿದೀವಿ ಕೇವಲ ಒಂದು ಗ್ಯಾಸ್ ಸಿಲಿಂಡರ್ 400 ರೂಪಾಯಿ ಇರುವಾಗ ಎಲ್ಲಾ ಕಡೆ ಅವರು ಭಾಷಣದಲ್ಲಿ ಹೇಳ್ತಾ ಇದ್ರು। ಆಜ್ 1000 ರೂಪಾಯಿ ಹೋ ಗಯಾ ತೋ ಏಕ್ ಶಬ್ದ ನಹೀ ಬೋಲ್ತೆ। ಆದ್ರೆ ಇವತ್ತು ಕನಿಷ್ಠ 1000 ರೂಪಾಯಿ ಆಗಿದೆ, ಆದ್ರೆ ಪಿಟ್ ಅಂತ ಒಂದು ಮಾತು ಕೂಡ ಸನ್ಮಾನ್ಯ ಮೋದಿ ಅವರು ಇದ್ರ ಬಗ್ಗೆ ಮಾತಾಡಲ್ಲ। ಆತಾ 2 ಕರೋಡ್ ಯುವಾಂ ಕೋ ಹರ್ ಸಾಲ್ ರೋಜ್ಗಾರ್ ಮಿಲೇಗಾ। ಚುನಾವಣೆ 2014 ಒಂದು ಚುನಾವಣೆಯಲ್ಲಿ ಅವ್ರು ಹೇಳಿದ್ರು ಪ್ರತಿ ವರ್ಷ ಭಾರತದಲ್ಲಿ ಇರ್ತಕ್ಕಂತ ಯುವಕರಿಗೆ ಪ್ರತಿ ವರ್ಷ 2 ಕೋಟಿ ಉದ್ಯೋಗವನ್ನು ಸೃಷ್ಟಿ ಮಾಡ್ತೀವಿ। ನೋಟ್ಬಂದಿ ಕಿ ಗಲ್ GST ಲಾಗೂ ಕಿ ಔರ್ ಕರೋಡೋ ಯುವಾ ಸೇ ರೋಜ್ಗಾರ್ ಛೀನ್ ಲಿಯಾ। ಅವರು ಈ ಒಂದು ನೋಟ್ಬಂದಿ ಅವರು ಕೂಡ ಮಾಡಿದ್ದಾರೆ, ಹಾಗೂ ಕೋಟ್ಯಾಂತರ ಜನರಿಗೆ ಯುವಕರಿಗೆ ಉದ್ಯೋಗವನ್ನು ಅವ್ರ ಕಡೆಯಿಂದ ಕಸ್ಕೊಂಡಿದ್ದಾರೆ। ಆಜ್ ಹಿಂದೂಸ್ತಾನ್ ಕೆ ಪ್ರಧಾನ ಮಂತ್ರಿ ಕೆ ಮೂಹ್ ಸೇ ರೋಜ್ಗಾರ್ ಶಬ್ದ ನಹೀ ನಿಕಲ್ತಾ। ಇವತ್ತು ತಾವು ನೋಡ್ತೀರಾ ಮತ್ತು ಭಾರತ ದೇಶದ ಪ್ರಧಾನಮಂತ್ರಿ ಅವರ ಮಾತನ್ನು ಕೇಳ್ತೀರಾ, ಅವರು ಯಾರು ಯಾವಾಗ್ಲೂ ಕೂಡ ಉದ್ಯೋಗದ ಬಗ್ಗೆ ಏನು ಮಾತೇ ಆಡಲ್ಲ। ದುನಿಯಾ ಕೆ ಸಬ್ಸೆ ಅಮೀರ್ ಲೋಗೋಂ ಕಿ ಲಿಸ್ಟ್ ನಿಕಾಲೋ। ಇಡೀ ವಿಶ್ವದ ಎಲ್ಲಕ್ಕಿಂತ ಶ್ರೀಮಂತ ಇರ್ತಕ್ಕಂತ ಅವರ ಒಂದು ಲಿಸ್ಟ್ ಅನ್ನು ತಾವು ತೆಗೆದು ನೋಡಿದ್ರೆ ದೂಸರೆ ನಂಬರ್ ಪೆ ಏಕ್ ಹಿಂದೂಸ್ತಾನಿ ವ್ಯಕ್ತಿ ಕಾ ನಾಮ ಮಿಲೇಗಾ। ಇಡೀ ವಿಶ್ವದಲ್ಲಿ 8ನೇ ಸ್ಥಾನದಲ್ಲಿ ಒಬ್ಬ ಶ್ರೀಮಂತ ಯಾರಿದ್ದಾನಂದ್ರೆ ಅವನು ಒಬ್ಬ ಭಾರತೀಯ ಆಗಿದ್ದಾನೆ। ಪ್ರಧಾನಮಂತ್ರಿ ಜಿಗೆ ಖಾಸ್ ಮಿತ್ರ ಹೇ, ಅವರು ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿ ದ ಅತಿ ಸಮೀಪ ಇರ್ತಕ್ಕಂತ ಒಬ್ಬ ವ್ಯಕ್ತಿ। ಏಕ್ ತರಫ ದುನಿಯಾ ಮೇ ಸಬ್ಸೆ ಅಮೀರ್ ಲೋಗ್, ದೂಸರಿ ತರಫ ಬೇರೋಜಗಾರಿ ಮಹಂಗಾಯಿ।
ಒಂದ ಕಡೆ ವಿಶ್ವದಲ್ಲಿ ಇರತಕ್ಕಂತ ಭಾರತ ಎಲ್ಲಿ ಮುಟ್ಟಿದೆ ಅಂದ್ರೆ ವಿಶ್ವದಲ್ಲಿ ಎರಡನೇ ಸ್ಥಾನದಲ್ಲಿ ಒಬ್ಬ ಅತಿ ಶ್ರೀಮಂತ ಇರತಕ್ಕಂತ ಒಬ್ಬ ಭಾರತೀಯ ಇನ್ನೊಂದು ಕಡೆ ನಾವು ನೋಡ್ತಾ ಇದೀವಿ ನಿರುದ್ಯೋಗ ಹಾಗೂ ಬೆಲೆ ಏರಿಕೆ ಯೇ ಭಾರತ ಜೋಡೋ ಯಾತ್ರಾ ಕೆ ಮುದ್ದೆ ಈ ಒಂದು ಕಾರಣಕ್ಕಾಗಿ ನಾವು ಭಾರತ ಜೋಡೋ ಯಾತ್ರಾವನ್ನು ಪ್ರಾರಂಭ ಮಾಡಿದೆವು ಔರ್ ಇಸಿಲಿಯೆ ಇಸ್ ಯಾತ್ರಾ ಮೇ ಆಪ್ಕಿ ಪೂರಿ ಕಿ ಪೂರಿ ಶಕ್ತಿ ಆ ರಹೀ ಹೈ ಈ ಒಂದು ಕಾರಣಕ್ಕಾಗಿ ಈ ಒಂದು ಯಾತ್ರಾದಲ್ಲಿ ತಮ್ಮೆಲ್ಲರ ಒಂದು ದೊಡ್ಡ ಶಕ್ತಿ ನಮಗೆ ಸಿಗ್ತಾ ಇದೆ ಥೋಡಾ ಸಮಯ ಆಪ್ಕೆ ಬಾರೆ ಮೇ ಬೋಲ್ನಾ ಚಾಹತಾ ಹೂಂ ಕೆಲವು ವಿಷಯಗಳು ನಾನು ತಮ್ಮ ಬಗ್ಗೆ ಹೇಳಕ್ಕೆ ಬಯಸುತ್ತೇನೆ ಸಬ್ಸೆ ಪಹಲೆ ಮೈ ಆಪ್ಕೋ ಬಧಾಯಿ ದೇನಾ ಚಾಹತಾ ಹೂಂ ಕಿ ಖಾರ್ಗೆ ಜಿ ಕಾಂಗ್ರೆಸ್ ಪಾರ್ಟಿ ಕೆ ಪ್ರೆಸಿಡೆಂಟ್ ಬನೆ ಮೊಟ್ಟ ಮೊದಲಾಗಿ ನಾನು ತಮ್ಮೆಲ್ಲರಿಗೆ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾಗಿ ನಮ್ಮವರೇ ಆಗಿರುವಂತಹ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಆಯ್ಕೆ ಆಗಿದ್ದಾರೆ ಅದಕ್ಕಾಗಿ ತಮ್ಮೆಲ್ಲರಿಗೆ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳು ಸಲ್ಲಿಸುತ್ತೇನೆ ಕಾಂಗ್ರೆಸ್ ಪಾರ್ಟಿನೆ ಔರ್ ಉನ್ಹೊನೆ ಮಿಲ್ಕರ್ ಆಪ್ಕೋ 371J ದಿಯಾ ಕಾಂಗ್ರೆಸ್ ಪಕ್ಷ ಹಾಗೂ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಸೇರಿ ಈ ಒಂದು ಭಾಗಕ್ಕೆ ತಮ್ಮೆಲ್ಲರಿಗೆ ಆರ್ಟಿಕಲ್ 371J ತಿದ್ದುಪಡಿ ಮಾಡಿ ಕೊಟ್ಟಿದ್ದೀವಿ ಹಜಾರೋ ಯುವಕರಿಗೆ 371J ಕ ಫಾಯದಾ ಮಿಲ ಸಾವಿರಾರು ಯುವಕರಿಗೆ ಆರ್ಟಿಕಲ್ 371J ತಿದ್ದುಪಡಿಯಿಂದ ಅನುಕೂಲ ಆಗಿದೆ 40,000 ಸರ್ಕಾರಿ ರೋಜ್ಗಾರ ಮಿಲ ಸುಮಾರು 40,000 ಹುದ್ದೆಗಳು ಆರ್ಟಿಕಲ್ 371J ಇಂದ ಈ ಒಂದು ಭಾಗದಲ್ಲಿ ಯುವಕರಿಗೆ ಸಿಕ್ಕಿದೆ ಜನರಿಗೆ ಸಿಕ್ಕಿದೆ ಲಾಖೋ ಯುವಕರಿಗೆ ಮೆಡಿಕಲ್ ಕಾಲೇಜ್ ಇಂಜಿನಿಯರಿಂಗ್ ಕಾಲೇಜ್ ಮೇ ಅಡ್ಮಿಷನ್ ಮಿಲ ಲಕ್ಷಾಂತರ ಯುವಕರಿಗೆ ಮೆಡಿಕಲ್ ಕಾಲೇಜ್ ಹಾಗೂ ಇಂಜಿನಿಯರಿಂಗ್ ಕಾಲೇಜ್ ಅಲ್ಲಿ ಸೀಟ್ ಸಿಕ್ಕಿದೆ 10,000 ಕರೋಡ್ ರೂಪಾಯಿ ಆಪ್ಕೆ ಇನ್ಫ್ರಾಸ್ಟ್ರಕ್ಚರ್ ಸರ್ಕೋ ಬನಾನೆ ಮಿಲೇಗೆ ಈ ಒಂದು ಆರ್ಟಿಕಲ್ 371J ಇಂದ ಹೈದರಾಬಾದ್ ಕರ್ನಾಟಕ ಡೆವಲಪ್ಮೆಂಟ್ ಬೋರ್ಡ್ ಇಂದ ಕನಿಷ್ಠ 10,000 ಕೋಟಿ ರೂಪಾಯಿ ಇದರಿಂದ ಈ ಒಂದು ಭಾಗದ ಜನರಿಗೆ ಸಿಕ್ಕಿದೆ ನಾನು ಯಾದ ದಿಲಾನಾ ಚಾಹತಾ ಹೂ ಜಬ್ ಯೇ 371J ಕಿ ಮಾಂಗ್ ಪಹಲಿ ಉಠಿ ಥಿ ವಾಜಪೇಯಿ ಜಿ ಔರ್ ಅಡ್ವಾನಿ ಜಿ ನೆ ಸಾಫ್ ಕಹಿ ದಿಯಾ ಥಾ ಹಮ್ ನಹೀ ಕರ್ ಸಕ್ತೆ ನಹೀ ಕರೇಂಗೆ 1999 ರಲ್ಲಿ ಯಾವಾಗ ವಾಜಪೇಯಿ ಅವರು ಪ್ರಧಾನಮಂತ್ರಿ ಆಗಿದ್ರು ಹಾಗೂ ಎಲ್ ಕೆ ಅಡ್ವಾನಿ ಅವರು ಉಪ ಪ್ರಧಾನಿ ಮಂತ್ರಿ ಆಗಿದ್ರು ಅವಾಗ ನಮ್ಮ ಸರ್ಕಾರ ಇದು ಮಾಡಬೇಕಂತ ಹೇಳಿದಾಗ ಅವರು ಈ ಮಾಡಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದ್ರು ಔರ್ ಜೈಸೆ ಹಮಾರಿ ಸರ್ಕಾರ ಆಯಿ ಹಮ್ನೆ ಯೇ ಕಾಮ್ ಕರ್ಕೆ ದಿಖಾ ದಿಯಾ ನಮ್ಮ ಸರ್ಕಾರ 2013 ಕ್ಕೆ ಬಂದ ತಕ್ಷಣ ನಮ್ಮ ಯುಪಿಎ ಸರ್ಕಾರ ಮತ್ತು ನಮ್ಮ ಕರ್ನಾಟಕ ರಾಜ್ಯದ ಸರ್ಕಾರ ನಾವು ಇದು ತಮ್ಮೆಲ್ಲರಿಗೆ ಮಾಡಿಸಿ ತೋರಿಸಿದ್ದೀವಿ ದುಃಖ ಕಿ ಬಾತ್ ಹೈ ಕಿ ಆಜ್ ಭಿ ಬಿಜೆಪಿ ಕಿ ಸರ್ಕಾರ ಇಸ್ಕೋ ಠೀಕ್ ತರೀಕೆ ಸೇ ಇಂಪ್ಲಿಮೆಂಟ್ ನಹೀ ಕರ್ ರಹೀ ಬಹಳ ಒಂದು ಅತಿ ದುಃಖವಾದ ಒಂದು ವಿಷಯ ಏನಿದೆ ಅಂದ್ರೆ ಯುವಕರು ಕೂಡ ಸರಿಯಾದ ರೀತಿಯಿಂದ ಈ ಒಂದು ಆರ್ಟಿಕಲ್ 371J ಅನುಷ್ಠಾನಕ್ಕೆ ಈ ಒಂದು ಬಿಜೆಪಿ ಸರ್ಕಾರ ಮಾಡ್ತಾ ಇಲ್ಲ 60,000 ರೋಜ್ಗಾರ ಆಪ್ಕೋ ಮಿಲ್ನೆ ಚಾಹಿಯೇ ನಹೀ ಮಿಲೆ ಖಾಲಿ ಪಡೆ ಸುಮಾರು 60,000 ಹುದ್ದೆಗಳು ತಮಗೆ ಸಿಗಬೇಕಾಗಿತ್ತು ಆದ್ರೂ ಯುವಕ ತನಕ ಸಿಕ್ಕಿಲ್ಲ ಹಂಗೆ ಆ ಎಲ್ಲ ಹುದ್ದೆ ಎಲ್ಲ ಖಾಲಿ ಉಳಿದಿವೆ ಜೈಸೆ ಹಮಾರಿ ಸರ್ಕಾರ ಆಯ್ಗಿ ಹಮೇ ಕಾಮ್ ಕರ್ಕೆ ದಿಖಾ ದೇಗೆ ಈ ಒಂದು 2023 ನಮ್ಮ ಸರ್ಕಾರ ಬಂದಾಗ ನಾವು ಬಂದ ತಕ್ಷಣ ಇದನ್ನು ಭರ್ತಿ ಮಾಡ್ತೀವಿ ಅಂತ ಮೇ ಮೇ ಆಪ್ ಸಬ್ಕೋ ದಿಲ್ ಸೇ ಧನ್ಯವಾದ್ ಕರ್ನಾ ಚಾಹತಾ ಹೂಂ ಆಪ್ನೆ ಯಾತ್ರಾ ಕೋ ಇತ್ನಿ ಮದದ್ ದಿ ಇತ್ನಾ ಪ್ಯಾರ್ ದಿಯಾ ಇತ್ನಿ ಶಕ್ತಿ ದಿ ಇಸ್ಕೆ ಲಿಯೆ ಆಪ್ ಸಬ್ಕೋ ದಿಲ್ ಸೇ ಬಹುತ್ ಬಹುತ್ ಧನ್ಯವಾದ್ ಕೊನೆಯದಾಗಿ ಈ ಒಂದು ಯಾತ್ರಾ ತಾವೆಲ್ಲರೂ ಇಷ್ಟೊಂದು ಸಹಕಾರ ಸಹಯೋಗ ಮತ್ತೆ ಶಕ್ತಿಯನ್ನು ಕೊಡುವುದಕ್ಕಾಗಿ ತಮ್ಮೆಲ್ಲರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳಲು ಇಷ್ಟಪಡುತ್ತೇನೆ ಔರ್ ಮೇರೆ ಪರಿವಾರ ಕಾ ಕರ್ನಾಟಕ ಸೇ ಬಹುತ್ ಪುರಾನಾ ರಿಷ್ತಾ ಹೈ ಹಾಗೂ ನನ್ನ ಕುಟುಂಬದ ಮತ್ತೆ ಕರ್ನಾಟಕ ರಾಜ್ಯದ ಸುಮಾರು ವರ್ಷದಿಂದ ಒಂದು ಅನನ್ಯವಾದ ಒಂದು ಸಂಬಂಧ ಇದೆ ಇಂದಿರಾ ಗಾಂಧೀಜಿ आपने चिकमंगलूर से जिताया था ये मैं कभी भूल नहीं सकता हूँ दिवंगत इंदिरा गांधी
ತಾವು ಚಿಕ್ಕಮಗಳೂರಿನಿಂದ ತಾವು ಕೆಲಸಿದ್ರಿ ಅದು ನಾನು ಯಾವ ಕಾರಣಕ್ಕೂ ಮರೆಯುವುದಕ್ಕೆ ಸಾಧ್ಯ ಇಲ್ಲ ಔರ್ ಸೋನಿಯಾ ಗಾಂಧೀಜಿ ಕೋ ಆಪ್ನೆ ಬೆಳ್ಳಾರಿ ಮೇ ಜಿತಾಯ ಯೇ ಭೀ ಮೈ ಕಭಿ ನಹೀ ಭೂಲ್ ಸಕ್ತಾ ಹೂ ಮತ್ತೆ ಶ್ರೀಮತಿ ಸೋನಿಯಾ ಗಾಂಧಿ ಅವರಿಗೆ ನಮ್ಮ ತಾಯಿಯವರಿಗೆ ತಾವು ಬೆಳ್ಳಾರಿಯಿಂದ ಕೆಲಸಿದ್ದೀರಿ ಅದನ್ನು ನಾನು ಯಾವ ಕಾರಣಕ್ಕೂ ಮರೆಯಕ್ಕೆ ಸಾಧ್ಯ ಇಲ್ಲ ಆಪ್ ಸಬ್ಕೋ ದಿವಾಲಿ ಕಿ ಬಹುತ್ ಬಹುತ್ ಶುಭಕಾಮನಾಯೆ ತಮ್ಮೆಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಔರ್ ಏಕ್ ಬಾರ್ ಫಿರ್ ಬಹುತ್ ಬಹುತ್ ಧನ್ಯವಾದ ನಮಸ್ಕಾರ ಜಯ ಹಿಂದ್ ಮತ್ತೊಮ್ಮೆ ತಮ್ಮೆಲ್ಲರಿಗೆ ನಮಸ್ಕಾರಗಳು ಧನ್ಯವಾದಗಳು ಜಯ